ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಅರಿ ಅರ್ಚನಾ ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಾರ್ನಿಂಗ್ ಟು ನೈಟ್ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಇದ್ದಂಗೆ ನನಗೂ ಕೂಡ ಮಾರ್ನಿಂಗ್ ಎದ್ದಿದ ತಕ್ಷಣ ಟಿಫನ್ ಮಾಡಲೇಬೇಕಾಗಿತ್ತು. ಅಂದರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಸೊ ಅದಕ್ಕೆ ಟಿಫನ್ ಏನು ಮಾಡೋದು ಅಂತ ಫುಲ್ ಯೋಚನೆಯಲ್ಲಿದ್ದೆ. ಆವಾಗ ಈಸಿ ರೆಸಿಪಿ, ಎಲ್ರಿಗೂ ಗೊತ್ತಿರೋ ರೆಸಿಪಿನೇ, ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಟೊಮೆಟೊ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇದೆಲ್ಲರಿಗೂ ಗೊತ್ತಿರುತ್ತೆ. ಇದನ್ನೇನು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕ್ಬಿಟ್ಟು, ಕಡಲೆಬೇಳೆ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಬೇಕಂದ್ರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆವಾಗ ಬೇಗನೂ ಫ್ರೈ ಆಗುತ್ತೆ. ಟಿಫನ್ಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಟೊಮೆಟೊ ಚಿತ್ರಾನ್ನ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಈಸಿ ಕೂಡ ಮಾಡೋದು. ಇವಾಗ ಒಂದು 4 ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಆ ಟೊಮೆಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ರುಚಿ ರುಚಿಯಾದಂತಹ ಟೊಮೆಟೊ ಚಿತ್ರಾನ್ನ ರೆಡಿ ಆಗುತ್ತೆ. ಇವಾಗ ಗೊಜ್ಜು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ರೈಸು ಕೂಡ ರೆಡಿ ಆಗಿತ್ತು. ಸೊ ರೈಸ್ ನಾನು ಯಾವಾಗಲೇ ಅಷ್ಟೇ, ಗೊಜ್ಜು ಮಾಡಿದ್ರೆ ಒಂದು ಸ್ವಲ್ಪ ಗೊಜ್ಜನ್ನು ಸೈಡಲ್ಲಿ ತೆಗೆದಿಟ್ಕೊತೀನಿ. ಯಾಕೆಂದರೆ ಆಮೇಲೆ ಏನಾದರೂ ಗೊಜ್ಜು ಸಾಕಾಗಲಿಲ್ಲ ಅಂದರೆ ಮಿಕ್ಸ್ ಮಾಡ್ಕೊಬೋದಲ್ವಾ. ಅದಕ್ಕೆ ಇವಾಗ ನಾನು ಫಸ್ಟು ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಅಂದರೆ ನಮ್ಮ ಹಸ್ಬೆಂಡ್ ಬಾಕ್ಸ್ಗೆ ಮತ್ತು ಇಬ್ಬರು ಟಿಫನ್ ಮಾಡೋಷ್ಟು ನಾನು ರೈಸನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಅಂದರೆ ನಮ್ಮ ಮಾವ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರಿಗೆ ನಾನು ಇವಾಗ ಟಿಫನನ್ನು ಕೊಡಬೇಕು ಅಂದ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ತುಂಬಾ ರುಚಿಯಾಗಿತ್ತು, ಈಸಿಯಾಗೂ ಕೂಡ ಮಾಡ್ಕೊಬೋದು. ನಿಮಗೂ ಏನಾದರೂ ಟೈಮ್ ಇದ್ದರೆ ಈ ರೆಸಿಪಿಯನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಫ್ರೆಂಡ್ಸ್, ತುಂಬ ಜನ ನನ್ನ ಚಾನಲ್ ನೇಮ್ ಯಾಕೆ ಚೇಂಜ್ ಮಾಡಿದ್ದೀರಾ ಅಂತ ಕೇಳಿದ್ರಿ. ಅಂದರೆ ಫಸ್ಟು ಹೆಲ್ದಿ ಲೈಫ್ ಸ್ಟೈಲ್ ಇದ್ದಿದ್ದು ಇವಾಗ ಯಾಕೆ ಹರಿಹರ್ಚನಾಸ್ ಲಾಗ್ಸ್ ಮಾಡಿದ್ದೀರಾ ಅಂತ ಕೇಳಿದ್ರಿ. ಸೊ ಅದಕ್ಕೂ ಕೂಡ ರೀಸನ್ ಇದೆ, ನಾನು ಹೇಳ್ತೀನಿ. ಇವಾಗ ನಾನು ನಮ್ಮ ಹಸ್ಬೆಂಡ್ಗೆ ಟಿಫನನ್ನು ಕೊಟ್ಬಿಟ್ಟು ಅವರು ಕೆಲಸಕ್ಕೆ ಹೋಗಿದ ತಕ್ಷಣ ನಾನು ಫಸ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನು ಹಾಕ್ಬಿಟ್ಟೆ. ಯಾಕಂದರೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗಿತಾ ಇದ್ದರೆ ನನಗೆ ಬೇರೆ ಕೆಲಸ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕಂತ ಫಸ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ನಾನು ಅದಾದಮೇಲೆ ಇನ್ನೂ ಕೆಲವೊಂದು ಬ್ಯಾಗ್ಗಳು ಮತ್ತು ಒಂದು ಕೆಲವೊಂದು ನನ್ನ ಹ್ಯಾಂಡ್ ಬ್ಯಾಗ್ಸ್ ಎಲ್ಲನೂ ವಾಶ್ ಮಾಡೋದಿತ್ತು. ಸೊ ಅದನ್ನು ನೆನೆಸೋಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಬಿಸಿನೀರನ್ನು ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಬಿಸಿನೀರಿಗೆ ಒಂದು ಸ್ವಲ್ಪ ಸೋಪ್ ಪೌಡರನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಯಾಗ್ಗಳನ್ನು ನೆನೆಸ್ತಾ ಇದ್ದೀನಿ. ಯಾಕೆ ಚೇಂಜ್ ಮಾಡಿದೆ ನನ್ನ ಯೂಟ್ಯೂಬ್ ಚಾನಲ್ ನೇಮನ್ನು ಅಂದರೆ, ನನ್ನ ಚಾನಲ್ ನೇಮು ಆಲ್ರೆಡಿ ಬೇರೆಯವ್ರ ಚಾನಲ್ ನೇಮ್ ಆಗಿತ್ತು. ಅದು ನನಗೆ ಗೊತ್ತಿಲ್ಲದಿರ ನಾನು ಚಾನಲನ್ನು ಸ್ಟಾರ್ಟ್ ಮಾಡಿದ್ದೆ. ನನ್ನ ಚಾನಲ್ ನೇಮ್ ಹುಡುಕ್ಬೇಕಾದ್ರೆ ಎಲ್ಲ ತುಂಬ ಜನ ಕಷ್ಟಪಡ್ತಾಯಿದ್ರು. ಅಂದರೆ ಯಾವ ಚಾನಲು ಯಾವ ಚಾನಲು ಅಂತ ಹುಡ್ಕೋದಕ್ಕೆ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಜಸ್ಟ್ ಒಂದು ವರ್ಡ್ ಮಿಸ್ ಆದರೂ ಕೂಡ ಚಾನಲ್ ನೇಮ್ ಹುಡ್ಕೋದು ತುಂಬ ಕಷ್ಟ ಆಗುತ್ತೆ. ಸೊ ಅದರಿಂದ ನಾನು ನನ್ನ ಚಾನಲ್ ನೇಮ್ ಚೇಂಜ್ ಮಾಡಬೇಕಾಗಿತ್ತು. ಇವಾಗ ನನ್ನ ಚಾನಲ್ ನೇಮ್ ಬಂದುಬಿಟ್ಟು ಅರಿ ಅರ್ಚನಾ ಲಾಗ್ ಅಂದ್ಬಿಟ್ಟು. ಇನ್ಮೇಲೆ ನಾನು ರೆಗ್ಯುಲರಾಗಿ ಲಾಗ್ಸನ್ನು ಹಾಕ್ತೀನಿ. ಇಷ್ಟು ದಿನ ಯಾಕೆ ಹಾಕಿಲ್ಲ ಅಂತ ಕೂಡ ತುಂಬ ಜನ ಕಮೆಂಟ್ಸ್ ಮಾಡಿದ್ರಿ. ಯಾಕೆ ನೀವು ಲಾಗ್ ಆಗ್ತಾಯಿಲ್ಲ, ಚಾನಲ್ ಬಿಟ್ಬಿಟ್ರಾ ಅಂತೆಲ್ಲ ಕೇಳಿದ್ದೀರಾ. ಇಲ್ಲ, ಇಷ್ಟು ದಿನ ನನಗೆ ಪಾಪು ಇದ್ದ, ಇವಾಗೂ ಪಾಪು ಇದ್ದಾನೆ. ಅವನ್ನ ಹಿಡ್ಕೊಂಡು ನನಗೆ ವಿಡಿಯೋ ಮಾಡಿ ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲಿ ನಾನು ವಿಡಿಯೋ ಶೂಟ್ ಮಾಡಿ ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡೋಷ್ಟು ತುಂಬಾ ಟಯರ್ಡ್ ಆಗಿಬಿಡ್ತಾ ಇದ್ದೆ. ಸೊ ಅದಕ್ಕೇ ನಾನು ಕೆಲವೊಂದಷ್ಟು ಟೈಮನ್ನು ಅವನಿಗೆ ಕೊಡಬೇಕು ಅಂತ ಇಷ್ಟು ದಿನ ನಾನು ಲಾಗನ್ನು ಸ್ಟಾಪ್ ಮಾಡಿದೆ. ಇನ್ಮೇಲೆ ನನ್ನ ವಿಡಿಯೋಸು ರೆಗ್ಯುಲರಾಗಿ ಬರುತ್ತೆ. ಇವಾಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಪಾಪು ಇಟ್ಕೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ. ಬಟ್ ಆದರೆ ಒಂದ್ಸತಿ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ, ಈ ಸುಮ್ಮನೆ ಬಿಡಬಾರ್ದು ಅಂದ್ಬಿಟ್ಟು ನಾನು ಇವಾಗ ಡೈಲಿ ಲಾಗ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಸುಮ್ಮನೆ ಯಾವುದೋ ಒಂದು ವಿಡಿಯೋ ಹಾಕೋದ್ರಿಂದ ಕೂಡ ಅಷ್ಟಾಗಿ ವ್ಯೂಸ್ ಹೋಗೋದಿಲ್ಲ. ಕರೆಕ್ಟಾಗಿ ಒಂದು ವಿಡಿಯೋ ಮಾಡಿದ್ರೇ ವ್ಯೂಸ್ ಹೋಗೋದು. ಸೊ ಅದರಿಂದ ನಾನು ಸ್ವಲ್ಪ ನಿಧಾನ ಮಾಡಿದೆ ವಿಡಿಯೋಸ್ ಹಾಕೋದಕ್ಕೆ. ಇನ್ಮೇಲಿಂದ ನನ್ನ ವಿಡಿಯೋಸ್ ಕಂಟಿನ್ಯೂಸ್ ಆಗಿ ಬರುತ್ತೆ. ಇವಾಗ ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ಕೆಲವೊಂದು ಬ್ಯಾಗ್ಗಳನ್ನು ನೆನೆಸೋಕ್ಕಿಟ್ಟು ಇವಾಗ ಬಂದು ಸಾಮಾನು ಉಚ್ಕೊತಾ ಇದ್ದೀನಿ. ಇವಾಗ ಪಾಪುನ ಯಾರು ನೋಡ್ಕೊತಾ ಇದ್ದಾರೆ ಅಂತ ಕೂಡ ನಿಮಗೆ ಡೌಟ್ ಬರ್ಬೋದು. ಯಾರೂ ಇಲ್ಲ, ಪಾಪುನ ಮಲಗಿಸಿದ್ದೀನಿ. ಅವ್ನು ಮಲಗಿರ್ಬೇಕಾದ್ರೇ ನಾನು ಕೆಲಸ ಮಾಡೋಕ್ಕಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಒಂದು ಸ್ವಲ್ಪ ಹಾಲು ಕೊಟ್ಬಿಟ್ಟು ಅವನ್ನ ಮಲಗಿಸ್ಬಿಡ್ತೀನಿ. ಅದಾದಮೇಲೆ ನನ್ನ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಅವ್ನು ಮಲಗಿರೋ ಒಂದು ಹಾಫ್ ಆನ್ ಅವರಲ್ಲಿ ನಾನು ಎಷ್ಟು ಕೆಲಸ ಬೇಕಾಗುತ್ತೋ ಅಷ್ಟು ಬೇಗ ನಾನು ಟ್ರೈ ಮಾಡ್ತಾ ಇರ್ತೀನಿ ಕೆಲಸ ಮಾಡ್ಕೊಳಕ್ಕೆ. ಯಾಕೆಂದರೆ ಅವ್ನು ಮಲಗಿರ್ಬೇಕಾದ್ರೆ ಮಾತ್ರ ನನಗೆ ಫ್ರೀ ಇರುತ್ತೆ, ಆ ಟೈಮಲ್ಲಿ ನಾನು ಕೆಲಸ ಮಾಡ್ಕೊತೀನಿ. ಇವಾಗ ಅದೇ ರೀತಿ ಎಲ್ಲ ಸಾಮಾನನ್ನೆಲ್ಲ ಉಜ್ಕೊತಾ ಇದ್ದೀನಿ.
ಹಾಗೆ ನಾನಿವತ್ತು ನಾನು ನಿಮ್ಮ ಹತ್ರ ಒಂದು ಇಂಟ್ರೆಸ್ಟಿಂಗ್ ವಿಷಯ ಕೂಡ ಹೇಳ್ತೀನಿ. ಅದನ್ನು ನಾನು ಯಾವತ್ತೂ ಕೂಡ ಲಾಗಲ್ಲಿ ಶೇರ್ ಮಾಡಿರಲಿಲ್ಲ. ಅದನ್ನು ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ತುಂಬ ಜನ ಕೇಳಿದ್ರಿ, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡೋದು, ನೀವು ಮನೇಲಿ ಏನು ಮಾಡ್ತೀರಾ, ನಿಮ್ಮ ಮಾವಾಗ ಎಷ್ಟು ಜನ ಮಕ್ಕಳು, ಈ ಥರ ತುಂಬ ಕ್ವಶನ್ಸು ನನಗೆ ಬರ್ತಾನೆ ಇರುತ್ತೆ ಕಮೆಂಟ್ಸಲ್ಲಿ. ನಾನು ಅದಕ್ಕೆಲ್ಲನೂ ನೆಕ್ಸ್ಟ್ ಲಾಗಲ್ಲೆಲ್ಲ ಆನ್ಸರ್ ಮಾಡ್ತೀನಿ. ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ತೋರಿಸಿ, ಅವ್ರನ್ನ ತೋರಿಸಿ, ಇವ್ರನ್ನ ತೋರಿಸಿ ಅಂತ ಕೇಳ್ತೀರಾ. ಅದನ್ನೆಲ್ಲ ನಾನು ಯಾರಿಗೂ ಅಷ್ಟೇ ನಾನು ಫೋರ್ಸ್ ಮಾಡೋದಿಲ್ಲ. ನಾನು ವಿಡಿಯೋಗೆ ಬನ್ನಿ ಅಂತ ನಾನು ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇದ್ದು ನನ್ನನ್ನು ತೋರಿಸು ಅಂದರೆ ಮಾತ್ರನೇ ನಾನು ವಿಡಿಯೋದಲ್ಲಿ ತೋರಿಸೋದು. ಸುಮ್ಮನೆ ಯಾರು ಬನ್ನಿ ಅಂದಿದ ತಕ್ಷಣ ಬಂದರೆ ಓಕೆ, ಇಲ್ಲ ಫೋರ್ಸ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಅದರಿಂದನೇ ನಾನು ತುಂಬ ಜನನ ತೋರಿಸಿಲ್ಲ ವಿಡಿಯೋದಲ್ಲಿ. ನಾನು ರೆಗ್ಯುಲರಾಗಿ ತೋರಿಸೋದು ನಮ್ಮಮ್ಮನ ತೋರಿಸಿದ್ದೀನಿ, ನನ್ನ ತಂಗಿ, ನಮ್ಮ ಹಸ್ಬೆಂಡು, ಮತ್ತು ನಮ್ಮ ಮಾವ, ನನ್ನ ಮಗನ ತೋರಿಸ್ತೀನಿ ಅಷ್ಟೇ. ಇನ್ಯಾರನ್ನೂ ನಾನು ಫೋರ್ಸ್ ಮಾಡೋದಿಲ್ಲ. ಸೊ ಅದಾದಮೇಲೆ ನಾನು ಇವಾಗ ಮನೆಯೆಲ್ಲ ಒರೆಸ್ಕೊತಾ ಇದ್ದೀನಿ. ಏನು ಅವು ಇಂಟ್ರೆಸ್ಟಿಂಗ್ ವಿಷಯ ಅನ್ನೋದು ಹಂಗೆ ವಿಡಿಯೋ ನೋಡ್ತಾ ಇರಿ, ಎಂಡಿಂಗಲ್ಲಿ ನಾನು ತೋರಿಸ್ತೀನಿ. ಓಕೆನಾ? ಸೊ ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಪಾಪು ಇರೋ ಮನೆಯಲ್ಲಿ ಎಷ್ಟು ನಾವು ಮನೆ ಒರೆಸಿದ್ರೂ ಕೂಡ, ಎಷ್ಟು ಕ್ಲೀನಾಗಿಟ್ಟರೂ ಕೂಡ ಗಲೀಜು ಆಗ್ತಾನೆ ಇರುತ್ತೆ. ನನಗಂತೂ ಸಾಕಾಗ್ಬಿಡುತ್ತೆ. ಇವಾಗ ಪಾಪು ಕೂಡ ಎದ್ದ ನಾನು ಮನೆ ಒರೆಸೋ ಅಷ್ಟೊತ್ತಿಗೆ, ಅವನಿಗೆ ಒಂದು ಸ್ವಲ್ಪ ಸರಿ ಮಾಡೋಣ ಅಂದ್ಬಿಟ್ಟು ಬಂದು ಸರಿ ಮಾಡ್ತಾ ಇದ್ದೀನಿ. ಸರಿ ಪೌಡರ್ ಮಾಡೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಒಂದು ಸ್ಪೂನಷ್ಟು ಸರಿ ಪೌಡರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಸಾಲ್ಟು ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಜೀರಾ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಪುಗೆ ತಿನ್ನಿಸೋದು. ನಿಮ್ಮನೆಯಲ್ಲೂ ಯಾರಾದರೂ ಪಾಪು ಇದ್ದರೆ ಅಥವಾ ಯಾರಿಗಾದರೂ ನನ್ನ ವಿಡಿಯೋಸ್ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಶೇರ್ ಮಾಡಿ. ಮತ್ತು ಈ ಚಾನಲ್ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇವಾಗ ತೋರಿಸ್ತೀನಿ ನೋಡಿ, ಈ ರೀತಿ ಗಟ್ಟಿಯಾಗಬೇಕು. ಚೆನ್ನಾಗಿ ಬೇಯಿಸ್ಬಿಟ್ಟು ಪಾಪುಗೆ ತಿನ್ನಿಸ್ಬೇಕು, ಇಲ್ಲ ಅಂದರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ಈ ರೀತಿ ಗಟ್ಟಿ ಆದಮೇಲೆ ಆರಿಸಿ ತಿನ್ನಿಸ್ಬೇಕು ಅವನಿಗೆ, ಜಸ್ಟ್ ಒಂದು ಸ್ಪೂನ್ ಅಷ್ಟೇ. ಇವಾಗ ಅವನಿಗೆ ಎಲ್ಲ ತಿನ್ನಿಸ್ಬಿಟ್ಟು ಬಂದುಬಿಟ್ಟು ಎರಡರಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಫೀಡಿಂಗ್ ಬಾಟಲ್ಸನ್ನೆಲ್ಲನೂ ಒಂದು ತಪ್ಲೆನಲ್ಲಿ ನೀರು ಇಟ್ಬಿಟ್ಟು ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಯಾಕೆಂದರೆ ಫೀಡಿಂಗ್ ಬಾಟಲ್ಸ್ ಅವನಿಗೆ ನಾವು ಡೈಲಿ ಕೊಡ್ತೀವಿ. ಇನ್ನೊಂದರಲ್ಲಿ ಬಂದುಬಿಟ್ಟು ಅವನಿಗೆ ಕುಡಿಯೋಕ್ಕೆ ಅಂತ ಬಿಸಿ ನೀರು ರೆಡಿ ಮಾಡ್ತಾ ಇದ್ದೀನಿ. ನೋಡ್ಬೋದು ಬಿಸಿ ನೀರು ಚೆನ್ನಾಗಾದಮೇಲೆ ಈ ರೀತಿ ಫೀಡಿಂಗ್ ಬಾಟಲ್ಸನ್ನು ಹಾಕಿ ಒಂದು 10 ಮಿನಿಟ್ಸ್ ನಾನು ಹಂಗೆ ಬಿಟ್ಬಿಡ್ತೀನಿ. ಇದು ಬಂದುಬಿಟ್ಟು ಪಾಪುಗೆ ಕುಡಿಸೋ ನೀರು. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಿ ಆರಿಸಿ ಪಾಪುಗೆ ಕೊಡಬೇಕು, ಇಲ್ಲಾಂದರೆ ಜ್ವರ ಬರೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ನೋಡಿ, ಫೀಡಿಂಗ್ ಬಾಟಲ್ಸ್ ಎಲ್ಲನೂ ನಾನು ಚೆನ್ನಾಗಿ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಒರೆಸಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತೀನಿ. ಈ ರೀತಿಯೇ ನನ್ನ ಡೈಲಿ ರೊಟೀನ್ ಇರುತ್ತೆ. ಇದೆಲ್ಲ ಆದಮೇಲೆ ನಾನು ಒಂದು ಸ್ವಲ್ಪ ಬ್ಯಾಗನ್ನೆಲ್ಲ ನೆನೆಸಿಟ್ಟಿದ್ನಲ್ಲ, ಅದನ್ನೆಲ್ಲ ವಾಶ್ ಮಾಡಿ. ಈ ರೀತಿ ಬ್ಯಾಗ್ಗಳನ್ನೆಲ್ಲ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ ವಾಷಿಂಗ್ ಮಿಷಿನಲ್ಲಿ ಹಾಕೋದಕ್ಕೆ. ಯಾಕಂದರೆ ಅದು ನೀಟಾಗಿ ವಾಶ್ ಮಾಡೋದು ಇಲ್ಲ, ಮತ್ತು ಬ್ಯಾಗ್ಗಳು ನೀಟಾಗಿ ಗಲೀಜು ಹೋಗಿರಲ್ಲ. ಸೊ ಅದರಿಂದ ನಾನು ಈ ರೀತಿ ಬ್ಯಾಗ್ಗಳನ್ನೆಲ್ಲ ನಾನೇ ಕೈಯಲ್ಲಿ ವಾಶ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಹೇಳ್ತಾ ಇದ್ದೀನಲ್ವಾ, ನಿಮಗೇನಾದರೂ ನನ್ನ ಲಾಕ್ಸನ್ನು ಇಲ್ಲ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರಿಗಾದರೂ ಯೂಸ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ನನಗೆ ಶೇರ್ ಮಾಡಿ. ಮತ್ತು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಬೇಕು ಅಂದ್ಕೊಂಡೆ ಅಲ್ವಾ, ಆ ವಿಷಯ ಇದೇನೆ. ನಾವು ಲಾಸ್ಟ್ ಇಯರ್ ಬಂದುಬಿಟ್ಟು ಒಂದು ಪೌಲ್ಟ್ರಿ ಫಾರ್ಮಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ಅದನ್ನು ನಾನು ಯಾವುದೇ ಲಾಗಲ್ಲಿ ಕೂಡ ಶೇರ್ ಮಾಡಿಲ್ಲ. ತುಂಬಾ ಭಯದಿಂದ ಸ್ಟಾರ್ಟ್ ಮಾಡಿದ್ದ ಒಂದು ಬಿಸ್ನೆಸ್ ಅಂದರೆ ಈ ಪೌಲ್ಟ್ರಿ ಫಾರ್ಮಿಂಗ್. ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ಇದ್ರ ಬಗ್ಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಜಸ್ಟ್ ನಮ್ಮ ಅಪ್ಪಗೆ ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು. ಅವರು ಒಂದು ಲಾಸ್ಟ್ ಒಂದು 10 ಇಯರ್ಸ್ ಬ್ಯಾಕ್ ಅವರು ಪೌಲ್ಟ್ರಿ ಫಾರ್ಮಿಂಗನ್ನು ಮಾಡಿದರು. ಸೊ ಅದರಿಂದ ಅವ್ರಿಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ಅವರು ನಮಗೆ ಸಪೋರ್ಟ್ ಮಾಡ್ತೀನಿ ಅಂದಿದ್ದರಿಂದ ನಾವು ಪೌಲ್ಟ್ರಿ ಫಾರ್ಮಿಂಗನ್ನು ಸ್ಟಾರ್ಟ್ ಮಾಡಿದ್ವಿ. ನಾನು ಅವತ್ತು ಶೆಡ್ ಹತ್ರ ಹೋದಾಗ ಕೋಳಿಗಳು ಬರೋ ಟೈಮು. ಸೊ ನೋಡ್ಬೋದು ಎಷ್ಟು ಕ್ಯೂಟಾಗಿರುತ್ತೆ ಅಂದರೆ ಆ ಮರಿಗಳು, ಅದನ್ನು ನೋಡೋದಕ್ಕೆ ಒಂದು ಖುಷಿ ಮನಸ್ಸಿಗೆ. ಸೊ ಫ್ರೆಂಡ್ಸ್, ನೀವೇನಾದರೂ ಪೌಲ್ಟ್ರಿ ಫಾರ್ಮಿಂಗನ್ನು ಸ್ಟಾರ್ಟ್ ಮಾಡ್ತೀರಿ ಅಂದರೆ ಒಂದು 2-3 ಸತಿ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ. ಏಕೆಂದರೆ ತುಂಬಾ ಕಷ್ಟ ಪೌಲ್ಟ್ರಿ ಫಾರ್ಮಿಂಗನ್ನು ನಡೆಸೋದು, ತುಂಬ ಕೆಲಸ ಇರುತ್ತೆ ಅಲ್ಲಿ. ಅದನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಒಳ್ಳೆ ಲೇಬರ್ ಅಂತೂ ಬೇಕೇ ಬೇಕು ಅದಕ್ಕೆ. ಸೊ ನಮಗೆ ಆದರೆ ನಮ್ಮ ಅಪ್ಪ ಬಂದುಬಿಟ್ಟು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರ ಹೆಲ್ಪ್ ಇದೆ. ನಮ್ಮ ಹಸ್ಬೆಂಡು ಕೂಡ ಕೆಲಸಕ್ಕೆ ಹೋಗಿ ಮುಗಿಸ್ಕೊಂಬಂದು ಪೌಲ್ಟ್ರಿ ಫಾರ್ಮಿಂಗನ್ನು ನೋಡ್ಕೊತಾರೆ. ಸೊ ಅದರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ನೋಡ್ಬೋದು ಈ ರೀತಿ ಎಲ್ಲ ಮಾಡಬೇಕು, ಇದಕ್ಕೆ ಒಂದು ಪ್ರೊಸೀಜರ್ ಇದೆ, ಹೀಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಸೊ ಅದನ್ನೆಲ್ಲ ಕರೆಕ್ಟಾಗಿ ಮಾಡಬೇಕು. ನಾನು ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ಹತ್ರ ನನ್ನ ಮಗನ ಸೌಂಡ್ ಬರುತ್ತೆ, ಏನೂ ಡಿಸ್ಟರ್ಬ್ ಅನ್ಕೊಬೇಡಿ.
ಓಕೆ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.